ಇದು ಪೂಲ್ ಏರಿಯಾ, ಪೂಲಲ್ಲಿ ಆಟ ಆಡಿದ್ವಿ. ಬಜ್ಜಿ ಹಲೋ, ಲಾಸ್ಟ್ ವಿಡಿಯೋ. ಹೇಗಿತ್ತು ರೆಸಾರ್ಟ್? ಸೂಪರ್ ಆಗಿತ್ತಲ್ವಾ? ಸೊ ಇಟ್ ಈಸ್ ಸ್ಪೆಷಲಿ ಎ ನಾನ್ ಸ್ಪಾನ್ಸರ್ಡ್ ವಿಡಿಯೋ. ನಿಮಗೆ ಈ ರೆಸಾರ್ಟ್ ಇಷ್ಟ ಆದಲ್ಲಿ ನೀವು ಕೂಡ ಒನ್ ಡೇ ಹೋಗಿ ಬರ್ಬೋದು. ಇಲ್ಲಿ ಸ್ಟೇ ಕೂಡ ಇದೆ, ನಿಮಗೆ ಇಷ್ಟ ಇದ್ದರೆ ಸ್ಟೇ ಕೂಡ ಮಾಡ್ಬೋದು. ಸೊ ಪ್ಲೀಸ್ ಡೂ ಸಬ್ಸ್ಕ್ರೈಬ್, share it, comment and give a like. Thank you all. Bye bye.